ಹೆಚ್ಚಾಗಿ ಪಂಚಮಸಾಲಿ ಸಮುದಾಯ ಪಟ್ಟು ಶ್ರೀಗಳನ್ನು ಮುಂದಿಟ್ಟು ರಾಜಕಾರಣಿಗಳು ಹೋರಾಟವನ್ನ ಮಾಡುತ್ತಿದ್ದಾರೆ ಬೆಂಗಳೂರಲ್ಲಿ ಮಾಜಿ ಸಿಎಂ ಕುಮಾರಸ್ವಾಮಿ ಅವರ ಹೇಳಿಕೆ ಮೊದಲಿಗೆ ಮೀಸಲಾತಿ ಅಂದ್ರೆ ಅರ್ಥ ಏನು ಎಲ್ಲರೂ ಸದಾಶಿವ ಆಯೋಗ ವರದಿಯನ್ನ ಜಾರಿ ಮಾಡಿ ಅಂತಾರೆ ರಾಜಕಾರಣಿಗಳಿಂದಲೇ ಮೀಸಲಾತಿ ಸಮಸ್ಯೆ ಆರಂಭವಾಗಿದೆ ರಾಜಕಾರಣಿಗಳು ಮೀಸಲಾತಿ ಪರ್ಸೆಂಟೇಜ್ ಹೆಚ್ಚಿಸಿ ಅಂತಾರೆ ಸಮುದಾಯ ಪರಿಸ್ಥಿತಿ ಬಗ್ಗೆ ಎಲ್ಲ ಅಧ್ಯಯನ ಆಗಬೇಕು ಬೆಂಗಳೂರಲ್ಲಿ ಮಾಜಿ ಸಿಎಂ ಕುಮಾರಸ್ವಾಮಿ ಅವರು ಈ ರೀತಿ ಹೇಳಿಕೆ ನೀಡಿದ್ದಾರೆ ಇದೆಲ್ಲ ಯಾತಿ ಪ್ರಾರಂಭ ಆಯಿತು ಯಾರಿಂದ ಪ್ರಾರಂಭ ಆಗಿದೆ ರಾಜಕಾರಣಿಗಳಿಂದ ಈ ಪ್ರಾರಂಭ ಆಗಿದೆ ಈಗ ಮೀಸಲಾತಿಯ ಶೇಕಡಾವಾರು ಕೇಳ್ತಾರೆ ಕೇಳಬೇಕಾದ್ರೆ ಯಾವ ಆಧಾರ ಇರಬೇಕಲ್ಲ ಯಾವ ಕಾರಣಕ್ಕೆ ನಾವು ಇಷ್ಟು ಪರ್ಸೆಂಟೇಜ್ ಕೊಡಿ ಅಂತ ಕೇಳ್ತಾ ಇದ್ದೇವೆ ನಿಮ್ಮ ಪಾಪ್ಯುಲೇಷನ್ ಇರಲಿ ನಿಮ್ಮ ಪಾಪ್ಯುಲೇಷನ್ ಅಲ್ಲಿ ಆ ಸಮಾಜದ ಸರ್ಕಾರಿ ನೌಕರರು ಎಸಿನೋ ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ಜಯಮೃತ್ಯುಂಜಯ ಶ್ರೀಗಳು ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮಸ್ತೆ ಸ್ವಾಮೀಜಿ ಸ್ವಾಮೀಜಿಗಳೇ ನಮಸ್ತೆ ಶರಣ ಶರಣಾರ್ಥಿ ನಮಸ್ಕಾರ ಪಂಚಮಸಾಲಿ ಮೀಸಲಾತಿ ವಿಚಾರ ಈಗ ಹಾದಿ ಬೀದಿ ರಂಪಾಟ ಆಗಿದೆ ಪಂಚಮಸಾಲಿ ಸಮುದಾಯದ ನಾಯಕರೇ ನಾನಾ ನೀನಾ ಅಂತ ಫೈಟ್ ಗೆ ಬಿದ್ದಿದ್ದಾರೆ ಎಲ್ಲಿ ಹೋಗಿ ಮುಟ್ಟುತ್ತೆ ಸ್ವಾಮೀಜಿಗಳೇ ಹಾಗಾದ್ರೆ ಇದು ಅಂತ ಇವೆಲ್ಲ ಸರ್ವಸಾಮಾನ್ಯ ಒಂದು ಪ್ರಾಮಾಣಿಕ ನಿಸ್ವಾರ್ಥ ಅಂತ ಹೋರಾಟ ಮಾಡುವಂತ ಸಂದರ್ಭದಲ್ಲಿ ಇಂದೆ ನಾವು ಬೆಂಗಳೂರಿನಲ್ಲಿ ನಿಮಗೆ ಗೊತ್ತಿರೋ ಹಾಗೆ 10 ಲಕ್ಷ ಜನರನ್ನು ಸೇರಿಸಿ ಒಗ್ಗಟ್ಟಿನ ಶಕ್ತಿ ಪರಿಷೆ ಮಾಡಿದಾಗ ಅದನ್ನು ನೋಡಿ ಸಹಿಸಲಾರದಂತ ಆತಾಶವನ್ನು ಕೆಲವು ವ್ಯಕ್ತಿಗಳು ಟೀಕೆ ಮಾಡಿ ಮರದಲ್ಲಿ ಟೀಕೆ ಮಾಡಿದರು ಮೊನ್ನೆ ಬೆಳಗಾವಿಯಲ್ಲಿ 20 ಲಕ್ಷ ಜನರನ್ನು ಸೇರಿಸಿ ಹೋರಾಟ ಮಾಡಿದಾಗ ಅವತ್ತು ಸಹ ನೋಡಿ ಸಹಿಸಲಾರದನೇ ಕೆಲವು ವ್ಯಕ್ತಿಗಳು ಟೀಕೆ ಮಾಡಿದರು ಹಾಗೆ ಯಾರು ಈ ಸಮಾಜದ ನಿರ್ಲಕ್ಷ್ಯಕ್ಕೊಳಪಟ್ಟಿದ್ದಾರೋ ಯಾರು ಈ ಸಮಾಜದ ತಾಯಿಗೆ ದ್ರೋಹ ಮಾಡಿ ಮೋಸ ಮಾಡ್ತಿದ್ದಾರೋ ಅಂತವರು ಆತಾಶಗೊಂಡು ಈ ರೀತಿಯಾಗಿ ಆದಿಯಲ್ಲಿ ಬೀದಿಯಲ್ಲಿ ಟೀಕೆ ಮಾಡ್ತಾರೆ ಹೊರತು ಇಡೀ ಸಮಾಜ ಒಂದು ತೀರ್ಮಾನ ಮಾಡಿದೆ ಯಾರು ಸಮಾಜ ರುಂಡದಲ್ಲಿ ನಿಂತುಕೊಂಡು ಸಮಾಜಕ್ಕೋಸ್ಕರ ಪ್ರಾಮಾಣಿಕ ಯಾರು ಹೋರಾಟ ಮಾಡಕತ್ತರೋ ಅವರೇ ನಮ್ಮ ಗುರುಗಳು ಅವರೇ ನಮ್ಮ ನಾಯಕರು ಅಂತ ಸಮಾಜ ತೀರ್ಮಾನ ಮಾಡಿಬಿಟ್ಟಿದೆ ಇಂಥ ಯಾವುದೇ ಉಪದೇಪತನ ಹೇಳಿಕೆಗಳಿಗೆ ನಮ್ಮ ಜನ ಸರಿಯಾಗಿ ಉತ್ತರ ಕೊಡ್ತಾರೆ ಯಾರು ಇದನ್ನು ನಿರ್ಲಕ್ಷ್ಯ ಮಾಡ್ತಾರೆ ಅಂತ ಹೇಳಕ್ಕೆ ಇಚ್ಛೆಪಡ್ತೇನೆ ಶ್ರೀಗಳೇ ಸಿದ್ದರಾಮಯ್ಯ ಸರ್ಕಾರ ಇದ್ದಾಗ ನೀವು ಯಾಕೆ ಮೀಸಲಾತಿ ಕೇಳಲಿಲ್ಲ ಹಾಗಾದ್ರೆ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ ನಿರಾಣಿ ಅವರು ನೋಡ್ರಿ ಸಿದ್ದರಾಮಯ್ಯ ಸರ್ಕಾರ ಇದ್ದಾಗ ಆ ಸರ್ಕಾರ ಆಯೋಗಕ್ಕೆ ಯಾವುದೇ ಶಿಫಾರಸು ಮಾಡಿದ್ದಿಲ್ಲ ಅವ ಕೇಳುವಂತ ಸಂದರ್ಭ ಕೂಡಿ ಬಂದಿರಲಿಲ್ಲ ಕಾರಣ ಅಂತಂದ್ರೆ ಸಿದ್ದರಾಮಯ್ಯನವರ ಸಮಾಜ 2A ಮೀಸಲ ನಮ್ಮ ವಿಜಯನ್ ಕಾಶಪ್ಪನವರು ವಿನಯ್ ಕುಲಕರ್ಣಿ ಸರ್ ಕೇಳಿದಾಗ ಅವರು 2A ಮೀಸಲಾತಿಗೆ ಅದರ ಆಲಮತ ಸಮಾಜ ಅವರನ್ನು ಎಷ್ಟು ಸೇರಿಸೋವರೆಗೂ ಸದ್ಯಕ್ಕೆ ನಾ 2A ಒಳಗೆ ಯಾರನ್ನು ಡಿಸ್ಟರ್ಬ್ ಮಾಡಲ್ಲ ಅಂತ ಅವ್ರು ಹೇಳಿದರು ಅವ ಕೇಳುವಂಥ ಸಂದರ್ಭ ಬಂದಿರಲಿಲ್ಲ ಯಡಿಯೂರಪ್ಪನವ್ರು ಯಾವ ಮುಖ್ಯಮಂತ್ರಿಗಳಾದ್ರಲ್ಲ ಅವಿಗೆ ನನಗೆ ಭರವಸೆ ಮಾಡ್ತೀನಿ ಯಾಕಪ್ಪ ಅಂದರೆ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗೋದಕ್ಕೆ ಮುಂಚಿತವಾಗಿ ನಮ್ಮ ಸಮಾಜಕ್ಕೆ ಮಾತು ಕೊಟ್ಟಿದ್ದರು ಪ್ರಮಾಣ ಮಾಡಿದರು ನಾನು ಮುಖ್ಯಮಂತ್ರಿಯಾಗಿ 24 ಗಂಟೆ ಒಳಗೆ ಮೀಸಲಾತಿ ಕೊಡ್ತೀವಿ ಅಂತ ಹೇಳಿದರು ಅದಕ್ಕೋಸ್ಕರ ಯಡಿಯೂರಪ್ಪನಿಗೆ ಕೇಳಿದ್ವಿ ಇಲ್ಲ ಸ್ವಾಮೀಜಿನ ಕೇಳಬೇಡಂತ ಕೇಳ್ತಿದ್ದಿಲ್ಲ ನಾವು ಯಾವ ಪಕ್ಷ ದುಡ್ದೇವಿ ಅಲ್ಲಿ ನಾವು ಕೂಲಿ ಕೇಳಕತ್ತೀವಿ ದುಡ್ಲಾರ್ದಂಥವ್ರಿಗೂ ನಾವೇ ಕೂಲಿ ಕೇಳಬೇಕು ಹೆಚ್ಚು ಶಾಸಕರು ಯಾರಿಗೆ ಕೊಟ್ಟು ನಾವು BJP ಕೊಟ್ಟೀವಿ ಹೆಚ್ಚು ಓಟ್ ಕೊಟ್ಟು ಯಾರಿಗೆ ಕೊಟ್ಟೀವಿ BJP ಕೊಟ್ಟೀವಿ ಹೆಚ್ಚು MPಗಳು ಯಾರು ಕೊಟ್ಟೀವಿ BJP ಕೊಟ್ಟೀವಿ ಹೆಚ್ಚು ಜನ ಯಾರಿಗೆ ಪರವಾಗದವೆ BJPಗೆ ಅದರೆ ಆಗ ಈ ಪಕ್ಷದ ನಾಯಕರು ಮಾತು ಕೊಟ್ಟಿದ್ರು ಅನ್ನೋ ಕಾರಣ ನಾವು ಓಟ್ ಕೊಟ್ಟೀವಿ ಓಟ್ ಕೊಟ್ಟ ಕಾರಣಕ್ಕೆ ನಾವು ನ್ಯಾಯ ಕೇಳಕತ್ತಿ ಹೊರತು ಬೇರೆ ಏನಿಲ್ಲ ಅವತ್ತು ಹೇಳ್ಬಿಡಕ್ಕಾಯ್ತು ಇಲ್ಲ ಸ್ವಾಮೀಜಿ ನಮ್ಮ ಸರ್ಕಾರ ಕೊಡೋಕ್ಕಾಗಲ್ಲ ಅಂತ ಬಿಡ್ತಿದ್ವಿ ಹೆಂಗೆ ಸಿದ್ದರಾಮಯ್ಯನವರು ಅವತ್ತು ಕಾಶಪ್ಪನವ್ರು ಕೇಳಕ್ಕೆ ಹೋದಾಗ ಇಲ್ಲಪ್ಪ ನಮ್ಮ ಸಮಾಜ ಎಷ್ಟು ಫೈನಲ್ ಆಗೋವರೆಗೂ ಸದ್ಯಕ್ಕೆ 2A ಒಳಗೆ ನಾವು ಯಾವುದನ್ನು ಸೇರ್ಸಕ್ಕೆ ಸ್ಪಷ್ಟವಾಗಿ ಹೇಳ್ಬಿಟ್ರು ಹಂಗೆ ನೀವು ಹೇಳ್ಬಿಟ್ಟಿದ್ರೆ ನಾವು ಮಾಡೋಕೆ ಹೋಗಿದ್ದಿಲ್ಲ ಹೋರಾಟವನ್ನು ಇಷ್ಟೊಂದು ಪಾದಯಾತ್ರೆ ಮಾಡಿ 2 ವರ್ಷಗಳ ಕಾಲ ನಮ್ಮ ಸಮಾಜ ಕಷ್ಟಪಟ್ಟು ಬೆವರು ಸುರಿಸಿ ರೊಟ್ಟಿ ಬುತ್ತಿ ಕಟ್ಕೊಂಡು ಹೋರಾಟ ಮಾಡೋ ಅವಶ್ಯಕತೆ ಏನಿತ್ತು ನನ್ನ ಕೈಯಲ್ಲಿ ಮಾಡೋಕ್ಕಾಗಲ್ಲ ಸಮಯ ಬಿಡ್ತಿದ್ದೆ ನಾನು ಮುಂದೆ ದೇವರು ಯಾವಾಗ ಶ್ರೀಗಳೇ ಶ್ರೀಗಳೇ 2016ರಲ್ಲಿ ಕಾಂತರಾಜ್ ವರದಿ ಬಂದಂತಹ ಸಂದರ್ಭದಲ್ಲಿ ಮೀಸಲಾತಿಯನ್ನ ನಿರಾಕರಣೆ ಮಾಡಿತ್ತು ವರದಿ ಅವಾಗ ಎಲ್ಲಿ ಮಲಗಿದ್ರು ಅಂತ ಕೇಳ್ತಾ ಇದ್ದಾರೆ ನಿರಾಣಿ ಅವರು ನೀ ಚೆಕ್ ಮಾಡಿರ್ಬೇಕಾರೆ ಅಲ್ಲ ನಮಗೆ ಅವಂಗ ನಿರಾಣಿ ಅವ್ರು ಕೇಳ್ಬೇಕಾಯ್ತಲ್ಲ ಅವತ್ತು ಅವರು ಮಾಜಿ ಆಗಿದ್ರಲ್ಲ ನಿರಾಣಿ ಸಾಹೇಬ್ರೇ ನಿರಾಣಿ ಅವರೇ ಕೇಳ್ಬೇಕಾಯ್ತು ಸ್ವಾಮೀಜಿ ನಮ್ಮ ಕಾಂತರಾಜ್ ಆಯೋಗದಲ್ಲಿ ಪಂಚಮಸಾಲಿ ಅಪ್ಲಿಕೇಶನ್ ರಿಜೆಕ್ಟ್ ಆಗಿದೆ ಅಂತ ಕೇಳ್ಬೇಕು ಯಾಕೆ ಸುಮ್ಮನಿದ್ರು ಅಂದು ಕೇಳಲಾರದಂತ ನಿರಾಣಿ ಅವರು ಹಿಂದೆ ಕೇಳಕತ್ತಾರೆ ಅಂದು ಕೇಳಲಾರದಂತವ್ರು ಹಿಂದೆ ಕೇಳಕತ್ತಾರೆ ಎಲ್ಲ ಬಿಟ್ಟು ಸಿಎಂ ಅವರು ಸಹ ಇದೆ ಪ್ರಶ್ನೆ ಮಾಡಿದ್ದಾರೆ 2016ರ ಕಾಂತರಾಜ್ ವರದಿ ಈ ಮೀಸಲಾತಿಯನ್ನ ನಿರಾಕರಣೆ ಮಾಡಿದಾಗ ಹಾಗಾದ್ರೆ ಯಾಕೆ ಹೋರಾಟ ಮಾಡಲಿಲ್ಲ ಬೊಮ್ಮಾಯಿ ಅವರು ಕರೆಕ್ಟ್ ಅದನ್ನ ಬೊಮ್ಮಾಯಿ ಅವರಿಗೆ ನಮ್ಮ ಸಮಾಜ ಇಷ್ಟೊಂದು ಕಾಳಜಿ ಇದ್ದಿದ್ರೆ ಈ ಸಮಾಜದ 68,000 ಓಟ್ ಪಡ್ಕೊಂಡು ಗೆದ್ದಂತರು ಅಷ್ಟು ಕಾಳಜಿ ಇದ್ದಿದ್ರೆ ಬೊಮ್ಮಾಯಿ ಹೇಳಬೇಕಾಗಿತ್ತು ಸ್ವಾಮೀಜಿ
ಕಾಂತರಾಜ್ ಅವರು ಇದರೊಳಗಡೆ ಪಂಚಮ ಸಾರಿ ಅರ್ಜಿ ರಿಜೆಕ್ಟ್ ಆಗಿದೆ ನೀವು ಪ್ರತಿಭಟನೆ ಮಾಡಿ ಹೇಳಬೇಕಾಯ್ತು ನಮಗೆ ಗೊತ್ತೇ ಇಲ್ಲ ನಿಮಗೆ ಈಗ ಹೇಳಕತ್ತಿರಿ ಈಗ ತಮ್ಮ ಕೈಯಲ್ಲಿ ಆಗದೇ ಇರತಕ್ಕಂತವರು ಇನ್ನೊಂದು ಕಡೆ ಬಟ್ ತೋರಿಸೋ ಪ್ರಯತ್ನ ಯಾಕೆ ಮಾಡಕತ್ತಿರಿ ಶ್ರೀಗಳೇ ಸಿದ್ದರಾಮಯ್ಯ ಸರ್ಕಾರ ಇದ್ದಾಗ ಈ ರೀತಿ ಹೋರಾಟ ಮಾಡಲಿಲ್ಲ ಮೇಸಲಾತಿ ಬಗ್ಗೆ ಕೇಳಲಿಲ್ಲ ಈ ಕೇಳ್ತಾ ಇದ್ದಾರೆ ಅಂದ್ರೆ ಇದೊಂದು ರಾಜಕಾರಣ ಅಂತ ಆರೋಪ ಮಾಡುತ್ತಿದ್ದಾರೆ ಅಲ್ಲ ಸಿದ್ದರಾಮಯ್ಯ ಸರ್ಕಾರದಿಂದ ಆಯೋಗದ ವರದಿಗೆ ಅಪ್ಲಿಕೇಶನ್ ರೆಕಮೆಂಡ್ ಮಾಡೇ ಇಲ್ಲ ನಾವೇನ್ ಅಪ್ಲಿಕೇಶನ್ ಕೊಟ್ಟೇ ಇಲ್ಲ ಪಂಚಮಸಾಲಿ ಸಮಾಜಕ್ಕೆ ಯಾವಾಗ ಆಯೋಗಕ್ಕೆ ರೆಕಮೆಂಡ್ ಆಯ್ತಂದ್ರೆ ಪಾದಯಾತ್ರೆ ಶುರು ಮಾಡಿದಾಗ ಫಸ್ಟ್ ಟೈಮ್ ಇಷ್ಟರೊಳಗಡೆ ಆಯೋಗಕ್ಕೆ ಶಿಫಾರಸನ್ ಮಾಡಿದ್ರು ಯಾರು ನಮ್ಮ ರಾಜ್ಯ ಸರ್ಕಾರ ಎಡರಪ್ಪ ಸರ್ಕಾರ ಶಿಫಾರಸ್ ಮಾಡ್ತು ಈಗ ವಿಚಾರಣೆ ಆಯ್ತು ಆ ಪ್ರಕ್ರಿಯೆ ಆಗೇ ಇಲ್ಲ ನಾವು ಯಾವಾಗರೂ ಎಲ್ಲೇ ಬರ್ತಿದ್ರು ಅರ್ಜಿ ಕೊಡ್ತಿದ್ರೆ ಸರ್ ಮಾಡಿರಬಹುದು ಅವತ್ತೇನಾದರೂ ಆಯೋಗಕ್ಕೆ ಸಿದ್ದರಾಮಯ್ಯ ಸರ್ಕಾರ ಶಿಫಾರಸ್ ಮಾಡಿದ್ರೆ ಅವತ್ತೇನಾದರೂ ನಾವು ಹೋರಾಟ ಮಾಡಿದ್ರೆ ಅದೇ ರಿಜೆಕ್ಟ್ ಆಗಿದ್ರೆ ನಾವು ವಿರೋಧ ಮಾಡ್ತಿದ್ವಿ ಎಲ್ಲೇ ಅರ್ಜಿ ಕೊಟ್ಟಿದ್ರೆ ರಿಜೆಕ್ಟ್ ಮಾಡಿದ್ದನ್ನ ಅವತ್ತೇ ಬೊಮ್ಮಯ್ಯ ಅವರು ಅವತ್ತೇ ನಿರಾಣರೆ ಯಾಕೆ ಹೇಳಿಲ್ಲ ನಿಜವಾಗಿ ನಮ್ಮ ಸಮಾಜ ಬಗ್ಗೆ ಕಳಜಿದ್ರೆ ನೀವು ಹೇಳಬೇಕಾಗಿತ್ತು ಸ್ವಾಮೀಜಿ ಹಿಂಗ್ ರಿಜೆಕ್ಟ್ ಮಾಡಿದ್ರೆ ಹೋರಾಟ ಮಾಡಿ ಮಾಡಬೇಕಿತ್ತಲ್ಲ ಎಂಗೂ ಮಾಜಿ ಆಗಿದ್ರ ಎಂಗೂ ಆಲಿ ಇದ್ರ ಬೊಮ್ಮಯ್ಯ ಅವರು ಶ್ರೀಗಳೇ ಸಿದ್ದರಾಮಯ್ಯ ಸರ್ಕಾರ ಇದ್ದಾಗ ಈಗ ಕಾಂತರಾಜ್ ವರದಿ ಏನು ಒಂದು ನಿರ್ಧಾರಕ್ಕೆ ಬಂತು ಅಂದ್ರೆ ವರದಿಯಲ್ಲಿ ಪಂಚಮಸಾಲಿ ಮೀಸಲಾತಿಯನ್ನ ತಿರಸ್ಕಾರ ಮಾಡಲಾಯಿತು ನಿರಾಕರಿಸಿತು ಅವಾಗ ಯಾಕೆ ಹೋರಾಟ ಮಾಡಲಿಲ್ಲ ಈಗ ಯಾಕೆ ಈ ಹೋರಾಟ ಅಂತ ಪ್ರಶ್ನೆ ಆಗಲೇ ಹೋರಾಟ ಮಾಡಬಹುದಾಗಿತ್ತಲ್ವಾ ಅವಾಗ ಎಲ್ಲಿದ್ರಿ ಅಂತ ನೀವು ಹೇಳಬಿಡ್ರಿ ಅಲ್ಲ ಅಲ್ಲ ಅವತ್ತು ಹೋರಾಟ ಮಾಡುವ ಸಂದರ್ಭ ಎಲ್ಲಿ ಬಂದಿತ್ತು ಅವತ್ತು ಏನಾದರೂ ಆಯೋಗದ ವರದಿ ಬಂದಿತ್ತಾ ಇವರು ಸುಳ್ಳು ಹೇಳಕತ್ತಾರೆ ಈಗ ಕಾಂತರಾಜ್ ಆಯೋಗ ವರದಿ ಏನೋ ಬಂದಿತ್ತಾ ಕೊಟ್ಬಿಡ್ಬೇಕು ನೀವು ಮಾಧ್ಯಮದವರು ಕೇಳಿರಬೇಕಾದ್ರೆ ಈಪ್ಪನವರು ಏನು ಶಿಫಾರಸು ಮಾಡಿದಲ್ಲ ಆ ಥರ ಕಾಂತರಾಜ್ ಆಯೋಗಕ್ಕೆ ಏನಾದರೂ ಸರ್ಕಾರ ಶಿಫಾರಸು ಮಾಡಿತ್ತಾ ಅದೇನೋ ವರದಿ ರಿಜೆಕ್ಟ್ ಆಗಿತ್ತಾ ಕೇಳಬೇಕಾರೆ ಕೇಳ್ರಿ ಅದಕ್ಕೆ ನಾನು ಅವತ್ತೇ ಖಂಡನೆ ಮಾಡ್ತಿದ್ದಿಲ್ಲ ಈಗೆಲ್ಲ ಬಿಟ್ಟು ಒಂದು ಅಂತ ಹೋರಾಟ ಮಾಡೋ ಸಂದರ್ಭದಲ್ಲಿ ಆ ಕೈಲಾಗದಂತನೂ ಮೈ ಪರಿಚಕೊಂಡ ರೀತಿಯಲ್ಲಿ ಹೋರಾಟ ಹತ್ತಿಕ್ಕೋಸ್ಕರ ಕೆಲಸ ಪ್ರಯತ್ನ ಯಾಕೆ ಪಡ್ತೀರಿ ನಾನು ನಿಮಗೆ ದುಡ್ದೇವಿ ನಾವು ಕೂಲಿ ಕೇಳೋದು ಕೇಳಕತ್ತೇವೆ ಅಧಿಕಾರದ ಕೂಲಿ ಕೇಳ್ತಾ ಇಲ್ಲ ಮೀಸಲಾತಿ ಕೂಲಿ ಕೇಳಕತ್ತೇವೆ ಇದನ್ನೇ ಬೊಮ್ಮಯ್ಯ ಅವರು ಮುಖ್ಯಮಂತ್ರಿ ಆದ್ರೆ ಹೇಳಬೇಕಾಗಿತ್ತಲ್ಲ ಸ್ವಾಮೀಜಿ ಅವತ್ತೇ ಕೇಳಿ ಇವತ್ತೇ ಕೇಳಕತ್ತೆ ಬಿಡ್ತಿದ್ದು ಹೋರಾಟ ಮಾಡೋ ಕೈ ಬಿಡ್ತಿದ್ವಿ ವಿನಾಕಾರಣ ಜನ ನಿಮ್ಮ ಮೇಲೆ ಸಿಟ್ಟಾಗಿದ್ದಾರೆ ಜನ ನಿಮ್ಮನ್ನು ತಿರಸ್ಕಾರ ಮಾಡ್ಕೊಂಡಾರೆ ಅಂತೇಳಿ ಯಾವುದನ್ನು ಹೋಗಿ ಯಾರನ್ನ ಬೆಟ್ ಮಾಡ್ಕೊಂಡು ಇದರಲ್ಲಿ ವಿನಾಕಾರಣ ರಾಜಕೀಯ ತಂದು ತೂಸೋ ಪ್ರಯತ್ನವನ್ನು ಮಾಡಬೇಡ್ರಿ ಜನ ನಮ್ಮ ಜನ ಇವತ್ತು ಮುಂಚಿನ ಮುಟ್ಟಾಡ್ರಾಗಿಲ್ಲ ನಿಮ್ಮ ಎಲ್ಲ ತಂತ್ರ ಕುತಂತ್ರಗಳನ್ನು ಸರಿಯಾಗಿ ನೋಡಕತ್ತಾರೆ ಹೆಂಗೆಂಗೆ ಉತ್ತರ ಕೊಡ್ಬೇಕು ಅನ್ನೋದನ್ನು ಕಾದು ನೋಡಿ ನೀವೆಲ್ಲ ಶ್ರೀಗಳೇ ಮತ್ತೊಂದು ಮಾತು ಇದು ಲಿಂಗಾಯತ ಸಮುದಾಯವನ್ನ ಒಡೆಯೋದಕ್ಕೆ ಆಗ್ತಾ ಇರುವಂತಹ ಹುನ್ನಾರ ಅನ್ನುವಂತಹ ಆರೋಪ ಸಹ ಕೇಳಿ ಬರ್ತಾ ಇದೆ ಇದು ರಾಜಕೀಯ ನಾಯಕರೇ ಮಾಡ್ತಾ ಇರುವಂತಹ ಆರೋಪ ಲಿಂಗಾಯತರನ್ನು ಒಗ್ಗೂಡಿಸುವಂತ ಹೋರಾಟ ಇದು ಕರ್ನಾಟಕದ ಇತಿಹಾಸದಲ್ಲಿ ಇವತ್ತಿನವರೆಗೂ ಸಹ ಲಿಂಗಾಯತರಿಗೆ ಮೀಸಲಾತಿ ಬೇಕು ಅಂತೇಳಿ ಬಹುತೇಕ ಯಾರು ಸಹ ದೊನ್ನಿತ್ತಿದ್ದಿಲ್ಲ ನಾನು ಪಾದಯಾತ್ರೆ ಶುರು ಮಾಡಿದಾಗ ನನ್ನ ಸಮಾಜಕ್ಕೆ 2A ಕೊಡ್ರಿ ಎಲ್ಲ ಲಿಂಗಾಯತರು OBC ಕೊಡ್ರಿ ಅಂತೇಳಿ ಲಿಂಗಾಯತರು ಒಗ್ಗೂಡಿಸೋ ಹೋರಾಟ ಹೊರತು ಒಡೆಯುವಂಥ ಹೋರಾಟವಲ್ಲ ಲಿಂಗಾಯತ 32 ಪಂಗಡಗಳಿಗೆ ಮೀಸಲಾತಿ ಕೊಟ್ಟಾಗ ಅವಾಗ ಸಮಾಜ ಒಡಲಿಲ್ಲ ಅವತ್ತು ಯಡಿಯೂರಪ್ಪನವರ ಸರ್ಕಾರದಲ್ಲಿ ಜಗದೀಶ್ ಶೆಟ್ಟರ್ ಸರ್ಕಾರದಲ್ಲಿ ಇದೇ SR ಬೊಮ್ಮಾಯಿ ಮುಖ್ಯಮಂತ್ರಿ ಸಂದರ್ಭದಲ್ಲಿ ಅವ್ರ ಕಾಲದಲ್ಲಿ ಅನೇಕ ಲಿಂಗಾಯತ ಒಳಪ್ಪಂಗಳಿಗೆ ಮೀಸಲಾತಿ ಕೊಟ್ಟಾಗ ಅವಾಗ ಸಮಾಜ ಒಡಲಿಲ್ಲೇನು ಅವ್ರ ಕೇಳಿದ ಮೀಸಲಾತಿ ಸಿಗಲಿಲ್ಲ ಪಂಚಮಸಾಲಿಗಳು ಹೋರಾಟ ಮಾಡಿದಾಗ ಮಾತ್ರ ಸಮಾಜ ಒಡೆಯುತ್ತೆ ಅಂದರೆ ಈ ಸಮಾಜ ಉದ್ಧಾರ ಆಗಬಾರ್ದ ಈ ಸಮಾಜ ಒಗ್ಗಟ್ಟಾಗಬಾರ್ದ ನಿಮ್ಮ ಆಸೆ ಆಮಿಷಗಳಿಗೆ ನೀವು ಕೊಡುವಂಥ ಅಧಿಕಾರದ ಬಿಸೇಟಿಗೋಸ್ಕರವಾಗಿ ನಿಮ್ಮ ಜೀವನಕ್ಕಂತ ಕೂತ್ಕೋಬೇಕ ನಾವು ನಾಯಕರಾಗಬಾರ್ದ ನಾವು ಸ್ವತಂತ್ರ ಆಗಬಾರ್ದ ನಮ್ಮ ಮಕ್ಕಳು ಓದಬಾರ್ದ ನಮ್ಮ ಮಕ್ಕಳು ದುಡಿಬಾರ್ದ ಅಂದರೆ ಈ ಸಮಾಜವನ್ನು ಎಷ್ಟು ವರ್ಷದ ಕತ್ತಲೆಗಿಡ್ತೀರಿ ನೀವು 82% ಲಿಂಗಾಯತರಲ್ಲಿ 82% ಈ ಸಮಾಜವನ್ನು ಧರ್ಮದ ಹೆಸರಲ್ಲಿ ರಾಜಕೀಯದ ಹೆಸರಲ್ಲಿ ಅಧಿಕಾರದ ಹೆಸರಲ್ಲಿ ಶತಮಾನ ಕಾಲ ಈ ಸಮಾಜವನ್ನು ಕತ್ತಲೆಗಿಟ್ಟಿದ್ರಿ ಈಗ ಕನ್ನಡ ಜನಕ್ಕೆ ಗೊತ್ತಾಯಿತು ಲಿಂಗಾಯತರಲ್ಲಿ 82% ಪಂಚಮಸಾಲಿಗಳು ಈ ಸಮಾಜ ಒಗ್ಗಟ್ಟಾಗ್ತೈತಿ ಈ ಸಮಾಜ ಒಂದಾಗ್ತೈತಿ ಈ ಒಂದು ಹೊಟ್ಟೆ ಕೆಚ್ಚಿನಿಂದ ಇದನ್ನು ಕೆಲಸ ಪ್ರಯತ್ನ ಮಾಡಕತ್ತಿರ ಹೊರತು ಇದನ್ನು ಉದ್ಧಾರ ಮಾಡೋ ಕೆಲಸ ನೀವು ಮಾಡ್ತಾ ಇಲ್ಲ ಏಷ್ಯಾನೆಟ್ ಸುವರ್ಣ ನ್ಯೂಸ್ ಜೊತೆ ಮಾತನಾಡಿದ್ದಕ್ಕಾಗಿ ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.